ಮಾಡ್ರಿ ಯಾರು ಕೂಡ ಮೊಬೈಲ್ ನಲ್ಲಿ ಚಿತ್ರೀಕರಣ ಮಾಡ್ಕೋದ್ ಬೇಡ. ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಶ್ರೀಯುತ BL ಬಸವರಾಜ್ ಅವರು ತಮ್ಮ ಅತ್ಯಾಕರ್ಷಕ ಕ್ಯಾಮೆರಾ ಮೂಲಕ ಎಲ್ಲ ನಾಟಕದ ದೃಶ್ಯಾವಳಿಗಳನ್ನ ವಿಡಿಯೋ ಕ್ಲಿಪ್ಗಳನ್ನ ತಮ್ಮ ಮೊಬೈಲ್ ನಲ್ಲಿ BL ಬಸವರಾಜ್ ಅಂತ ಯೂಟ್ಯೂಬ್ ನಲ್ಲಿ ಟೈಪ್ ಮಾಡಿದ್ರೆ ಅವರ ನಮ್ಮ ಎಲ್ಲ ಮತ್ತೆ ಇದಷ್ಟೇ ಅಲ್ಲ ಅನೇಕ ಜಾನಪದ ಡೊಳ್ಳಿನ ಪದಗಳು ಕೂಡ ಅದರಲ್ಲಿ ಲಭ್ಯದವ. ದಯಮಾಡಿ ತಾವೆಲ್ಲರೂ ಕೂಡ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪಂಚಾಯಿತಿಯಲ್ಲಿ ಮಾಡಿದ ಅವಮಾನದ ಶಬ್ದ ಕೇಳಿ ನನ್ನ ಕಿವಿಗೆ ಬಳಸಿರಲೇ ನನ್ನೆಲ್ಲನಿಗಾದ ಅವಮಾನದ ಸೇಡು ಹೇಳೋದು ಊರಿಗೆ ಬಂದ ಮೇಲೆ ನನ್ನ ಮನೆತನದ ಬಗ್ಗೆ ವಿಚಾರಿಸಿಕೊಂಡು ನಿನಗೊಬ್ಬ ವಿದ್ಯಾವಂತ ತಮ್ಮನಿದ್ದಾನೆಂದು ಹೇಗಾದ್ರೂ ಮಾಡಿ ಅವನು ನನ್ನ ಪ್ರೀತಿಯ ಬಲಿಯಲ್ಲಿ ಕೆಡುವಿ ನಿನ್ನ ಮನೆಗೆ ಬರ್ತೀನಿ. ನಿನ್ನ ಮನೆಯನ್ನ ಬೆಳಗಲು ಅಲ್ಲ ವಿಷ ಕನ್ಯೆಯಾಗಿಸಿ ನಿನ್ನ ಮನೆಯನ್ನೇ ಸರ್ವನಾಶ ಮಾಡಲು ಅವಳೇ ಬಂದ ಅಂತ ಈ ವಿಷಯ ತಿಳಿದ ಹಾಗೆ ನಟನೆ ಮಾಡಿ ಅವಳನ್ನ ನನ್ನ ಪ್ರೀತಿಯ ಬಲಿಯಲ್ಲಿ ಕೆಡವಲೇಬೇಕು. ನಾನು ಬುದ್ಧಿ ಬರ್ತು ನೀನು ಸಾರಿದ ಮಾಡಿದ ಘಟನೆ ಆದ್ರೆ ಏನು? ನೀನು ನೋಡಿದ್ರೆ ಒಳ್ಳೆ ವಿದ್ಯಾವಂತ ಹುಡುಗಿ ತರ ಕಾಣ್ತಾ ಇದೆಯಾ? ನನ್ನ ಯಾಕೆ ಬದುಕಿಸ್ರಿ? ನಾನೊಬ್ಬ ವಿದ್ಯಾವಂತಿ, ಆದ್ರೆ ಈ ಭೂಮಿಯಲ್ಲಿ ಬದುಕೋದಕ್ಕೆ ಯೋಗ್ಯಳಲ್ಲ. ನಾನೊಬ್ಬ ಪ್ರೇಮದ ವಿಲಾಸದಲ್ಲಿ ಸಿಕ್ಕು ಅವಳ ಪ್ರೀತಿಯಲ್ಲಿ ವಂಚಿತಳಾದೆ. ಹೀಗಿರುವಾಗ ನನ್ನನ್ನ ಪ್ರೀತಿಸಿ ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟು ನನ್ನ ನಡು ಬೀದಿಯಲ್ಲಿ ಕೈ ಬಿಟ್ಟು ಹೋದ. ಹೀಗಿದ್ದಾಗ ನನ್ನಂತ ಒಂಟಿಯಾದ ಹೆಣ್ಣು ಈ ಕೆಟ್ಟ ಸಮಾಜದಲ್ಲಿ ಬದುಕೋದಾದ್ರೂ ಹೇಗೆ? ಅದಕ್ಕೋಸ್ಕರ ನಾನು ಸಾಯಬೇಕು. ಸಾಯೋದೊಂದೇ ನನ್ನ ತಪ್ಪಿಗೆ ತಕ್ಕ ಪ್ರಾಯಶ್ಚಿತ್ತ. ಮನುಷ್ಯನ ಕಷ್ಟಗಳಿಗೆ ಸಾಯುವುದೇ ಪರಿಹಾರ ಆದ್ರೆ ಈ ಭೂಮಿ ಮೇಲೆ ಯಾರು ಬದುಕ್ತಿರಲಿಲ್ಲ. ಇರಬೇಕು, ಇದ್ದು ಜೈಶಾಲಿ ಆಗಬೇಕು. ಮಾನವನ ಜನ್ಮ ದೊಡ್ಡದಿದೆ, ಅದನ್ನು ಹಾನಿ ಮಾಡ್ಕೋಬೇಡ. ಅವರು ಹೇಳಿದ ಆದ್ರೆ ಒಂದು ಒಂಟಿಯಾದ ಹೆಣ್ಣು ಈ ಕೆಟ್ಟ ಸಮಾಜದಲ್ಲಿ ಬದುಕುವುದಕ್ಕೂ ಬಹಳ ವ್ಯತ್ಯಾಸವಿದೆ. ಹೆಣ್ಣು ಮನಸ್ಸು ಮಾಡಿದರೆ ಈ ಸಮಾಜದ ಕಣ್ಣಾಗಬಲ್ಲವು. ಅಷ್ಟೇ ಯಾಕೆ, ಹೆಣ್ಣಿಗೆ ಈ ಭೂಮಿ ಮೇಲೆ ಒಂದು ಅಗ್ರ ಸ್ಥಾನವಿದೆ. ತಾಯಿಯಾಗಿ, ಅಕ್ಕ ತಂಗಿಯಾಗಿ, ಅತ್ತಿಗೆಯಾಗಿ, ಹೆಂಡತಿಯಾಗಿ ಈ ಸಮಾಜದ ಕಣ್ಣಾಗಿ ಈ ಸಮಾಜವನ್ನು ಮುನ್ನಡೆಸುವ ಜವಾಬ್ದಾರಿ ಹೆಣ್ಣಿಗಿದೆ. ಹಾಗೆ ಬದುಕು, ಆದ್ರೆ ಮತ್ತೊಬ್ಬರಿಗೆ ಮೈ ಒಪ್ಪಿಸಿ ಈ ಕೆಟ್ಟ ಸಮಾಜದಲ್ಲಿ ಬದುಕೋದು ತುಂಬಾ ಕಷ್ಟ ಅಂತ ನಿಮಗೆ ಗೊತ್ತು. ಹುಚ್ಚಿ, ನೀನು ಸುಳ್ಳು ಅಲ್ಲ, ಅದೊಂದು ಅಚಾತುರದಿಂದ ನಡೆದ ಘಟನೆ. ನಿನ್ನ ಮನಸ್ಸು ಆ ಪದವನ್ನು ಒಪ್ಪಿಕೊಂಡಿಲ್ಲವಲ್ಲ. ಈ ಹಂಚಿದ ಕಟ್ಟೆಯಲ್ಲಿರೋ ಅಣ್ಣವಿಲ್ಲ ಯಾರು ಇಷ್ಟಪಡೋದಿಲ್ಲ. ಹುಚ್ಚಿ, ನಾನಿದ್ದೀನಿ. ನಿನ್ನ ಮನಸ್ಸಲ್ಲಿ ಇರುವುದು ಮರೆತು ನನ್ನನ್ನು ಒಪ್ಪುವುದಾದರೆ, ನನ್ನೊಂದಿಗೆ ಬದುಕುವುದಾದರೆ ಒಂದು ಹೆಣ್ಣಿನ ಜೀವ ಉಳಿಸಿದ ಪುಣ್ಯನಾದರೂ ನನಗೆ ಸಿಗುತ್ತೆ. ನನ್ನ ನಟನೆಯ ಬಗೆಗೆ ಬಂದು ಈ ಹಸಿದ ಹೆಣ್ಣು ಹುಲಿಯ ಕಣ್ಣೀರು ಒರೆಸಲು ಬಂದ ಗುರಿ ಗೊತ್ತು. ನಾನು ಸೇಡಿನ ಸರ್ಪ ಅಂತ. ಹುಚ್ಚಿ, ಏಕೆ ಸುಳ್ಳಾದೆ? ನನ್ನ ನಿರ್ಧಾರ ನಿನಗೆ ಹಿಡಿಸಲಿಲ್ಲವೇ? ನಿಮ್ಮ ಮಾತು ನನ್ನ ಮೂಕ ವಿಸ್ಮಿತನನ್ನಾಗಿ ಮಾಡ್ತೇನೆ. ಇಂದಿನ ಧಾಗದ ಬುಡಕ್ಕೆ ನಾವೆಷ್ಟು ಕೃತಜ್ಞತೆ ಹೇಳಿದ್ರು ಸಾಕು. ಆದ್ರೆ ಎಂಬ ಅಪಸರದ ಮಾತಕ್ಕೆ ಖಂಡಿತವಾಗಲು ನಿನ್ನನ್ನು ಇಷ್ಟಪಟ್ಟೆ
ಈ ಮಾತು ಹೇಳ್ತಾ ಇದ್ದೀನಿ. ನೀವು ನನ್ನನ್ನ ಕೈ ಬಿಟ್ರೆ ಸಾಧ್ಯವಿಲ್ಲ. ಕಟ್ಟಡ ಕಡೆಸ್ತರ ಬುದ್ಧಿ ನನಗಿಲ್ಲ. ನಮ್ಮ ಮನೆ ದೇವರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನಾನು ಅಂತ ಮನುಷ್ಯನಲ್ಲ. ಇದೆಲ್ಲ ನಾನು ನಂಬಿ ನಾನು ಯಾವ ರೀತಿ ನಿನಗೆ ಹೇಳಲಿ? ನಾನು ನಿನ್ನ ಇಷ್ಟಪಟ್ಟ ಈ ಮಾತು ನಿನಗೆ ಹೇಳ್ತಾ ಇದ್ದೀನಿ. ನಿಮ್ಮ ಮನೆಯವರು ಒಪ್ಪಿದ್ರೆ ನಾನು ಈ ವಿಷಯವನ್ನು ಅವರಿಗೆ ಹೇಳಿ ಅವರ ಮನಸ್ಸು ಒಪ್ಪಿಸುವ ಜವಾಬ್ದಾರಿ ನನ್ನದು. ನೀನೇನು ಚಿಂತೆ ಮೇಲಾಗಬೇಡ ಹುಡುಗಿ. ಇಲ್ಲಿವರೆಗೂ ನೀವ್ಯಾರು ನಾನು ನನ್ನ ಪ್ರಾಣ ನಿಮ್ಮ ಹೆಸರು ಏನು ಅಂತ ಹೇಳಿಲ್ಲ. ನನ್ನ ಹೆಸರು ಮುನಿರಾಜ್. ನಿನ್ನ ಹೆಸರು ಸಾಕ್ಷಿ ನಾನು ಎಲ್ಲವೂ ನಡೆದು ಮಳೆ ಹುಳುವನ್ನ ಗಾಳಕ್ಕೆ ಸಿಕ್ಕಿಸಿ ನೀರು ಕುಡಿಯುವ ಹಾಗೆ ನಿನ್ನ ನನ್ನ ಗಾಳದಲ್ಲಿ ಕೆಡವಿದ ಚೋಳ ಈ ವಿಷಯ ಇವರಿಗೆ ಗೊತ್ತಾಗಿ ಮದುವೆ ಬೇಡಾದ್ರೆ ಸಾಧ್ಯವಿಲ್ಲ. ಈ ಮದುವೆ ನಡಿಬೇಕು. ಸಾಕ್ಷಿ, ಏನು ಯೋಚನೆ ಮಾಡ್ತಾ ಇದೀಯಾ? ನನ್ನ ಮೇಲೆ ನಿನಗೆ ಅವಮಾನವೇ? ಏಕೆ ಸುಮ್ಮನಾಗ್ಬಿಟ್ಟೆ ಸಾಕ್ಷಿ? ನೀವು ನನ್ನಿಂದ ಮನಸ್ಸನ್ನು ಒಪ್ಪಿದ್ದೀರಾ? ಹೌದು. ಈ ಮಾರುತೇಶ್ವರ ಸಾಕ್ಷಿಯಾಗಿ ಈ ಸಮಾಜದಲ್ಲಿ ಮೋಸಕ್ಕೆ ಬಲಿಯಾದ ಒಂದು ಹೆಣ್ಣಿಗೆ ಜೀವ ಕೊಡ್ತೀನಿ ಎಂಬ ಹೆಮ್ಮೆ ನನಗಿದೆ. ಅದಕ್ಕೆ ಯಾವುದು ಮುಚ್ಚು ಮರ್ಯಾದೆ ಇಲ್ಲ ಸಾಕ್ಷಿ, ಅದಕ್ಕೆ ಯಾವುದು ಮುಚ್ಚು ಮರ್ಯಾದೆ ಇಲ್ಲ. ನೀವು ಒಪ್ಪೋದಾದ್ರೆ ಈ ನಡುವಿನ ನಮ್ಮಿಬ್ಬರ ಮದುವೆ ಯೋಚನೆ ಇಷ್ಟೇ ಅವಸರವೇ? ನಾನು ಮನೆಗೆ ಹೋಗಿ ನನ್ನ ಅಣ್ಣ ಅತ್ತಿಗೆಯನ್ನು ಒಪ್ಪಿಸಿ ಮದುವೆ ಆಗೋಣ. ಬಹಳ ಅವಸರ ಮಾಡ್ಕೋಬೇಡ ಸಾಕ್ಷಿ. ಯುದ್ಧ ಮುರಿದ ಮದುವೆ ಹಿಂದೆ ಮುಗಿಬೇಕು. ಯಾಕಂದ್ರೆ ಮತ್ತೆಂದಿಗೂ ನನ್ನ ಮದುವೆ ಸಾಧ್ಯವಿಲ್ಲ. ನಿನ್ನ ಕೊರಳಿಗೆ ತಾಳಿ ಕಟ್ಟಲು ತಾಳಿ ಬೇಕಲ್ಲ ಸಾಕ್ಷಿ? ನನಗೆ ಮೋಸ ಮಾಡಿ ಕಟ್ಟಲು ತಂದ ತಾಳಿ ಇಲ್ಲೇ ಇದೆ. ತೆಗೆದುಕೋ ಈ ತಾಳಿಯನ್ನ. ಇದೆಲ್ಲ ನನ್ನ ಕೊರಳಿಗೆ ಕಟ್ಟಿ ನಿನ್ನ ಧರ್ಮ ಪತ್ನಿಯಿಂದ ಸ್ವೀಕರಿಸಿ. ಹಾಗಾಗಲಿ ಸಾಕ್ಷಿ, ನಿನ್ನ ಇಷ್ಟದಂತೆ ನನ್ನ ಇಷ್ಟ. ನಮ್ಮಂತ ಗಂಡಸ್ತರದಿಂದ ಒಂದು ಹೆಣ್ಣಿನ ಜೀವ ಹೋಯ್ತಂದ್ರೆ ನಮ್ಮ ಗಂಡಸ್ತರ ಜೀವಕ್ಕೆ ಅಸಹ್ಯ ಆಗುತ್ತೆ. ಆಗಲಿ, ನಿನ್ನ ಕೊರಳಿಗೆ ತಾಳಿ ಕಟ್ಟೇ ಕಟ್ತೆ. ಸಾಕ್ಷಿ, ನಿನ್ನ ಇಷ್ಟದಂತೆ ನಾನು ನೀನು ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡ್ವಿ. ಅದೇ ಸಂತೋಷ ಸಮಯದಲ್ಲಿ ಒಂದು ನಿನ್ನ ಮಧುರವಾದ ಕಂಠದಿಂದ ಹೊರಬೀಳಲಿ ಒಂದು ಗಾಯನ.
ನಿನ್ನಿಷ್ಟದಂತೆ ತಾಳಿ ಕಟ್ಟಿ ನನ್ನ ಒಂದು ಡ್ಯಾನ್ಸ್ ಮಾಡಿ ನನ್ನ ಮನಸ್ಸು ತೃಪ್ತಿ ಮಾಡಿದೀಯಾ. ಇನ್ನು ನಡೆ ಮನೆಗೆ ಹೋಗೋಣ. ನನಗೆ ಹೋಗೋಣ ನಡೆ.